ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ರಮ್ಯಾ. ರಾಜ್ಯ ಸರ್ಕಾರ ಆಟೋ ಚಾಲಕರಿಗೆ ಕೊರೋನಾ ಪರಿಹಾರ ನೀಡದ ಕಾರಣ ಆಟೋ ಚಾಲಕರು ಮಾಲೀಕರ ಸಂಘದ ವತಿಯಿಂದ ಹೊಬ್ಬಳ್ಳಿ ನಗರದ ತಹಸೀಲ್ದಾರ್ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಸಂಘದ ಮುಖಂಡರು ಲಾಕ್ಡೌನ್ ಸಂದರ್ಭದಲ್ಲಿ ಹಲವಾರು ಆಟೋ ಚಾಲಕರ ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿದ್ವು. ಈ ವೇಳೆ ಆಟೋ ಚಾಲಕರು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದ್ರು. ಹೀಗಾಗಿ ರಾಜ್ಯ ಸರ್ಕಾರ ಚಾಲಕರಿಗೆ 5000 ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ರು. ಆದರೆ ಇನ್ನುವರೆಗೂ ಪರಿಹಾರ ಸಿಕ್ಕಿಲ್ಲ ಅಂತ ಆರೋಪಿಸಿದ್ರು. ಈ ಕೂಡಲೇ ರಾಜ್ಯ ಸರ್ಕಾರ ಆಟೋ ಚಾಲಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದರೆ ಉಗ್ರ ಹೋರಾಟವನ್ನು ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ನಮ್ಮ ಮನೆಗೆ ಅಡ್ಡಪಲ್ಲಕ್ಕಿ ತಂದವರು ನೀವು. ದೇವೇಗೌಡರು ನಿಮ್ಮನ್ನ ನಂಬಿದ್ರು, ನಾನಂತೂ ನಿಮ್ಮನ್ನ ನಂಬಿರಲಿಲ್ಲ. ನೀವು ಅಡ್ಡಪಲ್ಲಕ್ಕಿಲಿ ಕೂರಿಸಿಕೊಂಡು ಹೋಗಿ ಅರ್ಧ ದಾರಿಯಲ್ಲಿ ಕೈಬಿಟ್ರಿ ಅಂತ ಕಾಂಗ್ರೆಸ್ ಮುಖಂಡರಿಗೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ತಿರುಗೇಟನ್ನ ನೀಡಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಕಳ್ಳಂ ಬೆಳ್ಳದಲ್ಲಿ ನಡೆದಂತಹ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಶಿರಾ ಜನರು ಎಂದೂ ಕೂಡ ಹಣಕ್ಕೆ ಮತವನ್ನ ಕೊಟ್ಟವರಲ್ಲ, ದುಡಿಮೆಗೆ ಗೌರವವನ್ನ ಕೊಟ್ಟವರು. ಮೊನ್ನೆಯ ಸಭೆಯಲ್ಲಿ ಹಾಲನ್ನಾದರೂ ಕೊಡಿ ವಿಷವಾದರೂ ಕೊಡಿ ಎಂದು ಹೇಳಿದೆ. ಅವತ್ತು ನಾನು ಕಣ್ಣಲ್ಲಿ ನೀರನ್ನ ಹಾಕಿಲ್ಲ, ನಾವೆಲ್ಲ ಹಳ್ಳಿಯಿಂದ ಬಂದವರು, ಹಳ್ಳಿ ಭಾಷೆಯ ವಾಡಿಕೆಯಂತೆ ಕೇಳಿದೆ. ಆ ಮಹಾನುಭಾವ ಕುಮಾರಸ್ವಾಮಿಗೆ ಕಷಾಯ ಕೊಡಿ ಎಂದಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿಯವರು ಕಷಾಯನೂ ಕೊಡಲಾಗದ ಪರಿಸ್ಥಿತಿಗೆ ತಂದುಬಿಟ್ಟಿದ್ದಾರೆ. ಪೇಪರ್ ಟೈಗರ್ ಮೈಸೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ಅಂತ ಸಂಸದ ಪ್ರತಾಪ್ ಸಿಂಹಗೆ ಟಾಂಗ್ ಅನ್ನು ನೀಡಿದ್ರು. ಇನ್ನು ಸಿದ್ದರಾಮಯ್ಯ ಜೆಡಿಎಸ್ ಪಕ್ಷವೇ ಇಲ್ಲ ಎಂದಿದ್ದಾರೆ. ಆದರೆ ಸಿದ್ದರಾಮಯ್ಯಗೆ ತಾಯಿ ಸಮಾನವಾದಂತಹ ಪಕ್ಷ ಇದು, ಅವರು ಇದ್ದಾರೆ ಎಂದು ಗೊತ್ತಾಗಿದ್ದೇ ಜೆಡಿಎಸ್ನಿಂದ. ಜೊತೆಗೆ ಜೆಡಿಎಸ್ ಪಕ್ಷ ಇನ್ನೊಬ್ಬರ ಹೆಗಲ ಮೇಲೆ ರಾಜಕಾರಣವನ್ನ ಮಾಡಬೇಕಾಗಿದೆ ಎಂದಿದ್ದಾರೆ. ನಾವೇನಾದರೂ ನಿಮ್ಮ ಹೆಗಲನ್ನ ಕೇಳಿಕೊಂಡು ಮನೆಗೆ ಬಂದಿದ್ವಾ ಅಂತ ಪ್ರಶ್ನೆ ಮಾಡಿದ್ರು. ಇದಲ್ಲದೆ ಬಡವರು ನೋವಿನಲ್ಲಿ ಇರುವವರ ಕಷ್ಟಗಳನ್ನ ಕಂಡು ಕಣ್ಣೀರನ್ನ ಹಾಕಿದ್ದೇನೆ, ರಾಜಕೀಯ ಸ್ಥಾನ ಹೋಗಿದ್ದಕ್ಕಾಗಿ ಕಣ್ಣೀರನ್ನ ಹಾಕಿಲ್ಲ. ನರೇಂದ್ರ ಮೋದಿ ಸಿದ್ದರಾಮಯ್ಯನವರದ್ದು 10% ಸರ್ಕಾರ ಅಂದ್ರು. ಸಿದ್ದರಾಮಯ್ಯನವರು ಬಿಜೆಪಿಯದ್ದು 10% ಸರ್ಕಾರ ಎಂದಿದ್ದಾರೆ. ಆದರೆ ನನ್ನ ಅವಧಿಯಲ್ಲಿ ಯಾವತ್ತೂ ಪರ್ಸೆಂಟೇಜ್ ಸರ್ಕಾರ ಅನ್ನೋ ಮಾತು ಬಂದಿಲ್ಲ ಅಂತ ತಿಳಿಸಿದ್ರು. ಅಲ್ಲದೆ ಈ ಒಂದು ಚುನಾವಣೆಯಲ್ಲಿ ಜೆಡಿಎಸ್ ಒಳ ಒಪ್ಪಂದ ಮಾಡಿಕೊಂಡಿದೆ ಅಂತಿದ್ದಾರೆ. ಒಳ ಒಪ್ಪಂದ ಆಗಿರೋದು ಸಿದ್ದರಾಮಯ್ಯನವರಿಗೂ ಮತ್ತು ಬಿಜೆಪಿಗೂ. ಬಿಜೆಪಿ ಸೇರಿದ ರಾಜೇಶ್ ಗೌಡ ಅವರೇ ಅಭ್ಯರ್ಥಿ ಎಂದು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇನೆ. ರಾಜೇಶ್ ಗೌಡ ಹಾಗೂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ನಡುವಿನ ಸಂಬಂಧ ಏನು? ಯತೀಂದ್ರ ಹಾಗೂ ರಾಜೇಶ್ ಗೌಡ ವ್ಯವಹಾರ ಪಾಲುದಾರರು, ರಾಜೇಶ್ ಗೌಡ ತಂದೆ ಮೂಡಲಗಿರಿಯಪ್ಪ ಕಾಂಗ್ರೆಸ್ನಿಂದ ಸಂಸದರು ಆಗಿದ್ರು, ಬಿಜೆಪಿಗೆ ನೀವು ಕಳಿಸಿದ್ದೋ ಅಥವಾ ಯಾರು ಕಳಿಸಿದ್ರು ಅನ್ನೋದನ್ನ ನೀವೇ ಹೇಳಬೇಕು ಅಂತ ಹೇಳಿದ್ರು. ಇನ್ನು ನಮ್ಮ ಪಕ್ಷ ಬಿಜೆಪಿಯ ಬಿ ಟೀಮ್ ಆಗಿದ್ರೆ 5 ವರ್ಷ ನಾನೇ ಸಿಎಂ ಆಗ್ತಿದ್ದೆ, ಯಾರು ನನ್ನನ್ನ ಟಚ್ ಮಾಡೋಕೆ ಆಗ್ತಾ ಇರಲಿಲ್ಲ. ಆರ್ ಎಸ್ ಎಸ್ ಕಾರ್ಯಕರ್ತರು ದುಡ್ಡನ್ನ ಹಿಡಿದುಕೊಂಡು ಬರ್ತಾರೆ, ಅದು ಲೂಟಿ ಹೊಡೆದ ಹಣ. ಆ ಹಣದ ಅಂಶಕ್ಕೆ ಬಲಿಯಾಗಬೇಡಿ. ನಾಳೆ ನಾಳಿದ್ದು ಅಭ್ಯರ್ಥಿ ಕುರಿತು ಒಂದು ಅಂತಿಮ ತೀರ್ಮಾನಕ್ಕೆ ಬರಲಾಗುವುದು ಅಂತ ಹೇಳಿದ್ರು. ಅದರ ಹಿನ್ನೆಲೆಯಲ್ಲಿ ನಾವಿನ್ನೊಂದು ನಾಳೆ ನಾಡಿದ್ದರಲ್ಲಿ ಬಹುಶಃ ಒಂದು ಅಂತಿಮವಾದ ನಿರ್ಣಯವನ್ನು ಮಾಡಿದ್ದೇವೆ. ತಾವು ಹಾಲನ್ನಾದರೂ ಕೊಡಿ ವಿಷವನ್ನಾದರೂ ಕೊಡಿ, ನಾನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧ ಇದ್ದೇನೆ, ಇವತ್ತು ನಿಮ್ಮನ್ನು ನಂಬಿದ್ದೇನೆ ಅಂತಕ್ಕಂಥ ಮಾತು ಹೇಳಿದ್ದೇನೆ. ಆ ಸಭೆಯಲ್ಲಿ ಬಂದಂಥವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಾನೇನಲ್ಲಿ ಕಣ್ಣಲ್ಲಿ ನೀರಾಗಿ ಮಾತನಾಡಿದ್ದೇನೆ. ನಾನು ಯಾವ ಕಾರಣಕ್ಕೆ ಒಂದು ಶಿರಾ ತಾಲೂಕಿನ ಜನತೆಗೆ ಆ ಪದಬಳಕೆ ಮಾಡಿದೆ ಅಂದರೆ,
ನಾವೆಲ್ಲ ಹಳ್ಳಿಯಿಂದ ಬಂದಿರತಕ್ಕಂಥವ್ರು, ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳುಗಳು ನಾವೆಲ್ಲ. ಈಗ ನೀವುಗಳು ಹಳ್ಳಿಯೊಳಗೂ ಸಹ ಕೆಲವು ಬಾರಿ ಜೊತೆಗೂಡಿದಾಗ ಯಾವುದಾದ್ರೂ ವಿಷಯ ಬಂದರೆ, ಏ ನಿನ್ನ ನಂಬ್ಕೊಂಡಿದ್ದೀನಪ್ಪ, ನನಗೆ ಹಾಳಾದರೂ ಕೊಡು ವಿಷನಾದರೂ ಕೊಡು ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು ನಮ್ಮ ಹಳ್ಳಿ ಭಾಷೆಯಲ್ಲಿ ವಾಡಿಕೆ ಅದು. ನಾನು ಯಾತ್ರಿಕ ಪದ ಬಳಕೆ ಮಾಡಿದೆ, ಪಾಪ ಅಲ್ಲಿ ಯಾರೋ ಮೈಸೂರಿನ ಪೇಪರ್ ಟೈಗರ್ ಅಂತ ನೀವೇ ಯಾರೋ ಬರ್ಕೊಂಡಿದ್ದೀವಿ ಪೇಪರ್ ಬಿಜೆಪಿ ಪಕ್ಷಕ್ಕೆ ಸೇರಿಸ್ಕೊಂಡವ್ರು ಲೇಡಿಯ ಎಂ ಎಲ್ ಎ ಮಾಡಿದಂತ ಪುಣ್ಯಾಪುರಿ ಕ್ಷೇತ್ರದ ಜನತೆ ಇಷ್ಟ ಅಂತ ಕಾರ್ಯಕರ್ತರು ಇದ್ದೀರಿ. ಇವತ್ತು ನಿಮ್ಮನ್ನ ನಾನು ಮೊನ್ನೆ ಕೇಳಿದ್ದು ಯಾವ ರಾಣಿಬೆನ್ನೂರಿನಲ್ಲಿ ಆ ರೈತರ ಮನೆಗೆ ಹೋಗಿ ನಾನು ಪರಿಹಾರ ಕೊಟ್ಟು ಬಂದೆ. ಬರಬೇಕಾದ ಒಂದು ಹಳ್ಳಿ, ನಟ ಕಿಚ್ಚೋ ಸುದೀಪ್ ತೆಲುಗು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರನ್ನ ಭೇಟಿಯಾಗಿದ್ದಾರೆ. ಈ ಕುರಿತು ತಮ್ಮ ಟ್ವಿಟರ್ ಖಾತೆಯಲ್ಲಿ ಫೋಟೋವನ್ನ ಹಂಚಿಕೊಂಡಿರುವಂತಹ ಕಿಚ್ಚ ಪವನ್ ಕಲ್ಯಾಣ್ ನಿಜಕ್ಕೂ ಒಬ್ಬ ಸರಳ ವ್ಯಕ್ತಿ ಎಂದು ವ್ಯಾಖ್ಯಾನಿಸಿದ್ದಾರೆ. ಈ ನಟರಿಬ್ಬರ ಅಚಾನಕ್ ಭೇಟಿ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ನಟ ಸುದೀಪ್ ಇದೇ ಮೊದಲ ಬಾರಿ ಪವನ್ ಕಲ್ಯಾಣ್ ರನ್ನ ಭೇಟಿಯಾಗಿದ್ದಾರೆ. ಸದ್ಯ ಹೈದರಾಬಾದ್ ನಲ್ಲಿ ಶೂಟಿಂಗ್ ನಡೆಸ್ತಾ ಇರುವಂತಹ ಕಿಚ್ಚ ಈ ವೇಳೆ ತೆಲುಗಿನ ಪವರ್ ಸ್ಟಾರ್ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು ಭೇಟಿ ವೇಳೆ ಅವರು ಗಿಡವನ್ನ ಉಡುಗೊರೆಯಾಗಿ ನೀಡುವ ಮೂಲಕ ಪರಿಸರ ಪ್ರೇಮವನ್ನ ಮೆರೆದಿದ್ದಾರೆ. ಅಲ್ಲದೆ ಪವನ್ ಜೊತೆ ಸಿನಿಮಾ ಸೇರಿದಂತೆ ಸಾಕಷ್ಟು ವಿಚಾರಗಳ ಕುರಿತು ಸುದೀಪ್ ಮಾತನಾಡಿದ್ದಾರೆ. ಅಂದಹಾಗೆ ಕೋವಿಡ್ ಹಿನ್ನೆಲೆ ಸುದೀಪ್ ನಟನೆಯ ಫ್ಯಾಂಟಮ್ ಸಿನಿಮಾ ಮುನ್ನೆಚ್ಚರಿಕಾ ಕ್ರಮದೊಂದಿಗೆ ಹೈದರಾಬಾದ್ನಲ್ಲಿ ಶೂಟಿಂಗ್ ನಡೆಸಿದೆ. ಈ ವೇಳೆ ಅವರು ಪವನ್ ಅವರನ್ನ ಭೇಟಿಯಾಗಿದ್ದು ಇದೊಂದು ಸೌಜನ್ಯತೆಯ ಮಾತುಕತೆ ಅಷ್ಟೇ ಎಂದಿದ್ದಾರೆ. ಒಟ್ಟಿನಲ್ಲಿ ನಟನೆ ಜೊತೆಗೆ ಜನಸೇನಾ ಪಕ್ಷದ ಮೂಲಕ ಸಕ್ರಿಯ ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೂ ಕೂಡ ಇವರಿಗೆ ಸಿನಿಮಾ ಆಫರ್ಗಳು ಬರುತ್ತಲೇ ಇವೆ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್. ನಿಮ್ಮಿಂದ ನಿಮಗಾಗಿ.